ಸಾರಿಗೆ ಬಸ್ಸೊಂದು ರಸ್ತೆ ಪಕ್ಕದ ಹಳ್ಳದಲ್ಲಿ ಪಲ್ಟಿಯಾಗಿ ಚಾಲಕ ನಿರ್ವಾಹಕ ಸೇರಿದಂತೆ ಬಸ್ನಲ್ಲಿದ್ದ 11 ಜನ ಗಾಯಗೊಂಡಿರುವ ಘಟನೆ ಕುಷ್ಟಗಿ ತಾಲೂಕಿನ ದೋಟೆಹಾಳ್ ಹನುಮಸಾಗರ ರಸ್ತೆಯ ಮಿಯಾಪುರ ಬಳಿ ಭಾನುವಾರ ಸಂಜೆ ಸಂಭವಿಸಿದೆ. ಚಿಕ್ಕಮಗಳೂರು 3ನೇ ಘಟಕಕ್ಕೆ ಸೇರಿದ ಬಸ್ ಕುಷ್ಟಗಿಯಿಂದ ಚಿಕ್ಕಮಗಳೂರಿಗೆ ತೆರಳುತ್ತಿದ್ದಾಗ ಮಿಯಾಪುರ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿದೆ. ಚಾಲಕ ಮುದ್ದೇಬೆಹಾಳ್ ಮೂಲದ ಅಬ್ದುಲ್ ರಜಾಕ್ ಸಾತಿಹಾಳ್, ನಿರ್ವಾಹಕ ಚಿಕ್ಕಮಗಳೂರು ಜಿಲ್ಲೆಯ ಗಾಳಿಹಳ್ಳಿಯ ನವೀನ್, ಚಿಕ್ಕಮಗಳೂರಿಗೆ ಗುಳೆ ಹೊರಟಿದ್ದ ತಾಲೂಕಿನ ಮಿಯಾಪುರ ಗ್ರಾಮದ ಶರಣಪ್ಪ ನೆಲ್ಲೂರು, ಪಕೀರವ್ವ ಹೊಸ್ಮನಿ, ಬಸವರಾಜ್ ಸುಳಿಬಾವಿ, ನೀಲಮ್ಮ ಉಚ್ಚಾಳ್, ಅಡವಿಬಾವಿ ಗ್ರಾಮದ ಹನುಮಂತ್ ಹುರಿಕೇನ್, ಲಲಿತಾ ಹುರಿಕೇನ್, ಯಲ್ಲಮ್ಮ ಹುರಿಕೇನ್, ಕಡೆಕೊಪ್ಪ ಗ್ರಾಮದ ಈರಮ್ಮ ಹಿರೇಮಠ್, ಮೆಣಸಗೇರ ಗ್ರಾಮದ ರೇಣುಕಾ ಗಾಯಗೊಂಡಿದ್ದು ಕುಷ್ಟಗಿಯ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಇಳಕಲ್ ಆಸ್ಪತ್ರೆಗಳಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗಿದ್ದು ಕುಷ್ಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.